ನಮಗೆ ಆಕಳಿಕೆ ಏನಕ್ಕೆ ಬರುತ್ತದೆ? ಹಾಯ್, ವೆಲ್ಕಮ್ ಟು ಮೈ ಲೈಫ್ ಫ್ಯಾಕ್ಟ್ಸ್ ಆ್ಯಂಡ್ ಹೆಲ್ತಿ ಟಿಪ್ಸ್ ಚಾನಲ್. ಸೊ ನಮ್ಗೆ ಯೂಶ್ವಲಿ ನೋಡಿರೋ ಹಾಗೆ ನಾವು ಆಕಳಿಸ್ತೀವಿ. ಸೊ ಅದು ಏನಕ್ಕೆ ಆಗುತ್ತೆ ಮತ್ತು ಯಾವ್ಯಾವ ರೀಸನ್ಗೆ ಆಗುತ್ತೆ ಅನ್ನೋದನ್ನ ನಾವು ಇವತ್ತು ನೋಡೋಣ. ಸೊ ಈ ಆಕಳಿಕೆ ಅನ್ನೋದು ಟೈಮ್ ಆ್ಯಂಡ್ ವೆದರ್ ಮೇಲೆ ಡಿಪೆಂಡ್ ಆಗಿ ಬರುವಂಥದ್ದಲ್ಲ. ಈ ಆಕಳಿಕೆ ಅನ್ನೋದು ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ಬರುವಂಥದ್ದಾಗಿರ್ಬೋದು. ಸೊ ಅಥವಾ ನಾವು ಯೂಶ್ವಲಿ ಬೇರೆಯವ್ರ ಜೊತೆ ಮಾತಾಡ್ತಾ ಆಕಳಿಕೆ ಬರುವಂಥಾಗಿರ್ಬೋದು, ಅಥವಾ ನಾವು ಸುಮ್ಮನೆ ಕೂತಾಗೋ ಆಕಳಿಕೆ ಬರುವಂತಾಗಿರ್ಬೋದು, ಅಥವಾ ನಾವು ದಿನ ಓದೋ ನ್ಯೂಸ್ ಪೇಪರ್ ಓದಬೇಕಾದ್ರೂ ಕೂಡ ಆಕಳಿಕೆ ಬರುವಂತಾಗಿರ್ಬೋದು, ಅಥವಾ ನಾವು ಬೆಳಗ್ಗೆ ಎದ್ದ ತಕ್ಷಣ ಕೂಡ ಆಕಳಿಕೆ ಮಾಡುವಂತಾಗಿರ್ಬೋದು. ಸೊ ಈ ಆಕಳಿಕೆ ಅನ್ನೋದು ಕಾಡಲ್ಲಿರೋ ಸಿಂಹದಿಂದ ಹಿಡಿದು ನಾವು ಮನೇಲಿ ಸಾಕಿರುವ ನಾಯಿ ಬೆಕ್ಕಳು ಕೂಡ ಬರುತ್ತದೆ. ಹಾಗಾದರೆ ಆಕಳಿಕೆ ಏನೇನು ಬರುತ್ತೆ ಅಂತ ನಾವು ನೋಡೋಣ. ಸೊ ಇಲ್ಲಿ ನಾವು ಕ್ಲಿಪ್ ಬೋರ್ಡ್ನಲ್ಲಿ ಮೊದಲನೇದಾಗಿ ನಾವು ನೋಡೋದಾದರೆ ವರ್ಕಿಂಗ್ ಸ್ಟ್ರೆಸ್. ಸೊ ನಾವು ಪ್ರತಿನಿತ್ಯ ದಿನನಿತ್ಯ ನಾವು ನಮ್ಮ ಬ್ರೈನ್ಗೆ ವರ್ಕ್ನ ಕೊಡ್ತೀವಿ. ನಮಗೆ ಮಾರ್ನಿಂಗ್ ಟು ಈವ್ನಿಂಗ್ ಬ್ರೈನ್ನ ವರ್ಕ್ ಲೋಡ್ ಜಾಸ್ತಿ ಆಗಿ ನಮಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಆ ಸ್ಟ್ರೆಸ್ಸಿಂದ ನಮಗೆ ತಲೆ ಬಿಸಿ ಆಗುತ್ತೆ. ಏನಕ್ಕೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಅಂದರೆ ನಾವು ಮಾರ್ನಿಂಗ್ ಟು ಈವ್ನಿಂಗ್ ವರ್ಕ್ ಮಾಡಿ ನಮಗೆ ಬ್ರೈನ್ಗೆ ಆಕ್ಸಿಜನೇಟೆಡ್ ಬ್ಲಡ್ ಅಂದರೆ ಆಕ್ಸಿಜನ್ ತಲುಪೋದು ಕಮ್ಮಿ ಆಗುತ್ತೆ. ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇರುತ್ತೆ ಅಲ್ಲಿ. ಆಗ ನಾವು ಆಕಳಿಸ್ತೀವಿ. ಆವಾಗ ನಾವು ದೀರ್ಘವಾಗಿ ಆಕ್ಸಿಜನ್ನ ತಗೋತೀವಿ. ಆ ತಗೊಂಡ ಆಕ್ಸಿಜನ್ ನಮಗೆ ಬ್ರೈನ್ಗೆ ತಲುಪಿ ಮತ್ತೆ ನಾರ್ಮಲ್ ಸ್ಟೇಟಿಗೆ ತಂದು, ಸೊ ಆಕ್ಸಿಜನ್ ನಮ್ಮ ಬ್ಲಡ್ಡಿಂದ ಬ್ರೈನ್ಗೆ ತಲುಪಿ CO2 ಜಾಸ್ತಿ ಏನಿದೆ ಬ್ರೈನಲ್ಲಿ ಅದನ್ನ ಕಮ್ಮಿ ಮಾಡಿ ಆಕ್ಸಿಜನ್ ಲೆವೆಲ್ ಜಾಸ್ತಿ ಮಾಡಿ ನಮ್ಮ ಬ್ರೈನ್ಗೆ ನಾರ್ಮಲ್ ಸ್ಟೇಟ್ ಅಥವಾ ಕೂಲ್ ಸ್ಟೇಟ್ಗೆ ತರುತ್ತೆ. ಸೊ ಇದು ಒಂದು ರೀಸನ್. ಸೊ ನಾವು ಮತ್ತೊಂದು ರೀಸನ್ ನಾವು ನೋಡೋದಾದರೆ CO2 ಇನ್ ಬ್ಲಡ್. ಸೊ ನಾವು ಸಮ್ಟೈಮ್ಸ್ ಇನ್ಆಕ್ಟಿವ್ ಫಾರ್ಮಲ್ಲಿ ಇರ್ತೀವಿ. ಸೊ ಏನಕ್ಕೆ ಇನ್ಆಕ್ಟಿವ್ ಫಾರ್ಮಲ್ಲಿ ಇರ್ತೀವಿ ಅಂದರೆ ನಮ್ಮ ಬ್ಲಡ್ಡಲ್ಲಿ CO2 ಕಂಟೆಂಟ್ ಜಾಸ್ತಿ ಆಗುತ್ತೆ. ಅಂದರೆ CO2 ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗಿರುತ್ತೆ ಮೋರ್ ದೆನ್ ಆಕ್ಸಿಜನೇಟೆಡ್ ಬ್ಲಡ್. ಆಕ್ಸಿಜನೇಟೆಡ್ ಬ್ಲಡ್ ನಮ್ಮ ಬ್ಲಡ್ಡಲ್ಲಿ ಕಮ್ಮಿ ಆಗುತ್ತೆ. ಅಂಥ ಟೈಮಲ್ಲಿ ನಮಗೆ ಆಟೋಮೆಟಿಕ್ಕಾಗಿ ನಮಗೆ ಗೊತ್ತಿಲ್ಲದಾಗೆ ನಾವು ಆಕಳಿಸ್ತೀವಿ. ಆ ಆಕಳಿಸಿದಾಗ ನಾವು ಬಾಯಿಂದ ಉಸಿರು ತಗೊಂಡು, ಅಂಥ ಟೈಮಲ್ಲಿ ನಾವು ಮೂಗಿಂದ ಉಸಿರಾಡೋಕ್ಕಿಂತ ನಾವು ಬಾಯಿಂದ ಉಸಿರು ತಗೋತೀವಿ ಆಕಳಿಸಿದಾಗ. ಆ ಟೈಮಲ್ಲಿ ನಮಗೆ ಆಕ್ಸಿಜನೇಟೆಡ್ ಬ್ಲಡ್ ಇದೆ ಅಂದರೆ ಆಕ್ಸಿಜನ್ ನಮ್ಮ ಬಾಯಲ್ಲಿ ಹೋಗೋ ಮುಖಾಂತರ ಆಕ್ಸಿಜನ್ ಜಾಸ್ತಿ ಹೋಗುತ್ತೆ. ಆಗ ತಲುಪುವಂಥ ಆಕ್ಸಿಜನ್ ನಮ್ಮ ಬ್ಲಡ್ ಜೊತೆಗೆ ಮಿಕ್ಸ್ ಆಗಿ ಆಕ್ಸಿಜನೇಟೆಡ್ ಟ್ರಾನ್ಸ್ಪೋರ್ಟ್ನ ಜಾಸ್ತಿ ಮಾಡುತ್ತೆ. ಆಗ ನಾವು ಮತ್ತೆ ಆಕ್ಟಿವ್ ಫಾರ್ಮ್ಗೆ ಬರ್ತೀವಿ. ಸೊ ನಮ್ಮ ಬ್ಲಡ್ಡಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದ್ದಾಗ ಆಕ್ಸಿಜನ್ ಆಗಕ್ಕೆ ಬೇಕಾಗುತ್ತೆ. ಅಂಥ ಟೈಮಲ್ಲಿ ನಮಗೆ ಆಕಳಿಕೆ ಬರ್ತದೆ. ಸೊ ಇದೇ ಥರ ಒಂದಿನ ಬೇಸಿಕ್ ರೀಸನ್ ಅಂತಲೇ ಹೇಳ್ಬೋದು. ಸೊ ಇದೇ ನಮ್ಮ ಲೈಫ್ ಫ್ಯಾಕ್ಟ್ಸ್ ಆ್ಯಂಡ್ ಹೆಲ್ತಿ ಟಿಪ್ ಚಾನಲ್ನ ಒಂದು ಲೈಫ್ ಫ್ಯಾಕ್ಟರ್ನೇ ಅಂತಲೇ ಹೇಳ್ಬೋದು. ಸೊ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಥ್ಯಾಂಕ್ ಯು. ಸಬ್ಸ್ಕ್ರೈಬ್ ಮಾಡಿ.